ಹಾಯ್ ಫ್ರೆಂಡ್ಸ್, ಗುಡ್ ಈವ್ನಿಂಗ್ ಎವ್ರಿವನ್. ಹೇಗಿದ್ದಾರೆ ಎಲ್ಲರೂ? ನಾನು ಜಾಸ್ತಿ ದಿನ ಆಯಿತು ವ್ಲಾಗ್ ಮಾಡಿ. ಸೊ ಇವತ್ತು ನನ್ನ ಬ್ರದರ್ಸ್ ಬಂದಿದ್ದರು. ಸೊ ಅವ್ರನ್ನ ನಾನು ಇಂಟ್ರೊಡ್ಯೂಸ್ ಮಾಡ್ಸೋಣ ಅಂತ ಅಂದ್ಬಿಟ್ಟು ನಾನಿವತ್ತು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಮತ್ತು ಇವತ್ತು ಈವ್ನಿಂಗ್ ಆಗಿದೆ, ಆಗಲೇ 4 o'clock ಆಗಿದೆ. ಸೊ ನಾವು ಹೊರಗಡೆ ಬಂದಿದ್ದೀವಿ. ನಮ್ಮ ಮನೆ ಹತ್ರ ನಿಯರಾಗಿ ಇಲ್ಲಿ ವಾಕಬಲ್ ಡಿಸ್ಟೆನ್ಸ್ ಇದೆ. ಯಾವಾಗೂ ವಾಕಿಂಗ್ ಮಾಡೋಕ್ಕಾಗಲಿ ಮಾರ್ನಿಂಗ್ ಈವ್ನಿಂಗ್ ಯಾವಾಗಾದ್ರೂ ಬರ್ತಿರ್ತೀವಿ. ಸೊ ಇದು ನಮಗೆ ಫೇವರೇಟ್ ಪ್ಲೇಸ್ ಅಂತಲೇ ಹೇಳ್ಬೋದು. ಸೊ ನೇಚರ್ ಎಲ್ಲ ಚೆನ್ನಾಗಿದ್ದು ಆರಾಮಾಗಿರುತ್ತೆ. ಗಾಡಿ ಇದು ಯಾವ ರೋಡ್ ಅಂದರೆ ಗೌರಿಬಿಂದೂರು ಮೇನ್ ರೋಡ್ ಇದು. ಸೊ ಈ ರೋಡಲ್ಲಿ ನಾನು ಇವಾಗ ಇದ್ದೀನಿ. ಇಲ್ಲಿ ನನಗೆ ಇಷ್ಟ ಆಗಿರೋ ಪ್ಲೇಸಲ್ಲಿ ನಾನು ಬಂದಿದ್ದೀನಿ. ಇವತ್ತು ಶೂಟ್ ಮಾಡೋಣ ಇಲ್ಲಿ ಅಂದ್ಕೊಂಡಿದ್ದೆ. ಇವಾಗ ನಾನು ಬ್ರದರ್ಸ್ ಜೊತೆ ಹೇಗಿರ್ತೀನಿ, ಅವ್ರ ಜೊತೆ ಸಂಜೆ ತನಕ ಇವಾಗ 1-2 hours ಹೇಗೆ ನಾನು ಸ್ಪೆಂಡ್ ಮಾಡ್ತೀನಿ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. ಬನ್ನಿ ಹಾಗಾದರೆ. ಏನೇನು ಜೊತೆಗೆ ಇನ್ನೊಂದು ಎಕ್ಸ್ಟ್ರಾ ಇದೆ, ಅದನ್ನು ನಾನು ವೀಡಿಯೋ ವ್ಲಾಗಲ್ಲಿ ಕಂಟಿನ್ಯೂ ಆಗ್ತಾ ಫುಲ್ ಎಂಡ್ ತನಕ ನೋಡಿ, ಮಿಸ್ ಮಾಡಬೇಡಿ. ಏನೋ ಒಂದು ತೋರಿಸ್ತೀನಿ ನಾನು. ನನ್ನ ಪರ್ಸ್ನಲಾಗಿ ಇವತ್ತು ಟ್ರೈ ಮಾಡೋಕ್ಕೆ ಹೋಗ್ತಿದ್ದೀನಿ ನಾನು. ಸೊ ಅದನ್ನು ನಾನು ನಿಮಗೆ ತೋರಿಸ್ತೀನಿ. ಹಾಗೆ ಇವತ್ತಿನ ವ್ಲಾಗ್ ಹೇಗೆ ಹೋಗುತ್ತೆ ಅಂತ ನೋಡೋಣ ಬನ್ನಿ. ಓಕೆ ಫ್ರೆಂಡ್ಸ್, ಯಾರೆಲ್ಲ ನನ್ನ ವಿಡಿಯೋ ಇವಾಗ ನೋಡ್ತಿದ್ದೀರೋ ಅವರೆಲ್ಲ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ, ಮತ್ತು ಬೆಲ್ ಬಟನ್ ಕ್ಲಿಕ್ ಮಾಡೋದು ಮಿಸ್ ಮಾಡೋಕ್ಕೆ ಹೋಗ್ಬಿಡಿ. ಪ್ಲೀಸ್ ಡೂ ಸಬ್ಸ್ಕ್ರೈಬ್ ಫ್ರೆಂಡ್ಸ್. ಇವರು ನನ್ನ ಬ್ರದರ್ಸ್ ಇವಾಗ ಬಂದಿದ್ದಾರೆ. ಸೊ ಇವತ್ತು ನಾನು ಇವ್ರನ್ನ ನಿಮಗೆ ಪರಿಚಯ ಮಾಡಿಸ್ತೀನಿ. ಇವನು ದೊಡ್ಡವನು. ಇವನ ಹೆಸರು ದರ್ಶನ್ ಅಂತ. ಓಕೆ, ಹಾಯ್ ಮಾಡು. ಹಾಯ್. ಇವನ ಹೆಸರು ಆಕಾಶ್ ಅಂತ. ಹಾಯ್. ನನ್ನ ಚಾನಲ್ಗೆ ಇವತ್ತು ನಾನು ಕರಿತಾ ಇದ್ದೀನಿ. ನಾವು 4 ಜನ ಎಷ್ಟು ಬೆಸ್ಟ್ ಫ್ರೆಂಡ್ಸ್ ಅಂದರೆ ಯಾವಾಗೂ ಮಿಸ್ ಮಾಡ್ಕೊಳ್ಳೋ, ರೆಗ್ಯುಲರ್ ಕಾಲ್ಸ್ ಆಗಲಿ, ರೆಗ್ಯುಲರ್ ವಿಡಿಯೋ ಕಾಲ್ಸ್, ಆ್ಯಂಡ್ ಯಾವ ಹಬ್ಬಕ್ಕೂ ಎಲ್ಲದಕ್ಕೂ ಫೆಸ್ಟಿವಲ್ಸ್ ಎಲ್ಲದಕ್ಕೂ ನಾವು ಎಲ್ಲರೂ ಜೊತೆಗೆ ಇರ್ತೀವಿ. ಸೊ ಇವತ್ತು ತುಂಬ ದಿನ ಆಗಲೇ ಒಂದು 6 months ಆಯಿತು ಇವ್ರು ಬಂದು ನಮಗೆ ಸಿಕ್ಕಿ. ಇವತ್ತು ಸಿಕ್ಕಿದ್ದಾರೆ. ಸೊ ಎಂಜಾಯ್ ಮಾಡೋಣ ಅಂತ ಅಂದ್ಬಿಟ್ಟು, ಹಾಗೆ ನಾನು ವ್ಲಾಗಲ್ಲಿ ಇವ್ರನ್ನೂ ಪರಿಚಯ ಮಾಡಿಸೋಣ, ನನ್ನ ಮೆಮೊರಿಯಲ್ಲಿ ಯಾವಾಗೂ ಇರುತ್ತೆ ಅಂತ ಅಂದ್ಬಿಟ್ಟು ನಾನು ಇವ್ರನ್ನ ತೋರಿಸ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ನನ್ನ ಇಬ್ಬರು ಬ್ರದರ್ಸ್ನ ನಾನು ನಿಮ್ಗೆ ಪರಿಚಯ ಮಾಡಿಸಿದ್ದೀನಿ. ಇವ್ರು ನನ್ನ ಸಿಸ್ಟರ್ ಗೊತ್ತೇ ಇದೆ ನಿಮಗೆ, ತನು ಅಂತ. ಓಕೆ ಬನ್ನಿ, ನಾವು ಇವಾಗ ಇಲ್ಲಿ ಬಂದಿದ್ದೀವಿ, ಏನೇನೆಲ್ಲ ಮಾಡ್ತೀವಿ ಅಂತ ನಾನು ನಿಮಗೆ ತೋರಿಸ್ತೀನಿ. ಓಕೆ ಡನ್. ಇವಾಗ ಫ್ರೆಂಡ್ಸ್ ನಾವೆಲ್ಲ ಫೋಟೋಸ್ ತೆಕ್ಕೊಳ್ಳೋಣ ಅಂತ ಫಿಕ್ಸ್ ಮಾಡ್ಕೊಂಡಿದ್ದೀವಿ. ಇವಾಗ ಹೋಗಿ ಫೋಟೋಸ್ ತೆಕ್ಕೊಳ್ಳೋಣ. ರೆಡಿ? ಓಕೆ, ಇವಾಗ ಫಸ್ಟ್ ಫೋಟೋಸ್ ತೆಗ್ದು ನಾನು ಯಾವ್ಯಾವ ರೀತಿ ಫೋಟೋಸ್ ತೆಗಿತೀವಿ ಅಂತ ಅಂದ್ಬಿಟ್ಟು ನಾನು ನಿಮಗೆ ನೆಕ್ಸ್ಟ್ ಇವಾಗ ಫೋಟೋಸ್ ಹಾಕ್ತೀನಿ ನೋಡಿ. ಹಾಗೆ ನಾನು ಫೋಟೋಸ್ ಯಾವ್ಯಾವ ರೀತಿ ತೆಗಿತೀವಿ ಅಂತ ಅದನ್ನು ವಿಡಿಯೋ ಮಾಡ್ತೀನಿ. ಹಾಗೆ ಫೋಟೋಸ್ ವಿಡಿಯೋಸ್ ನೋಡ್ಕೊಬನ್ನಿ. ಮಾಡ್ಬಿಟ್ಟೆ ಕಣ್ರಿ. ನೀವ್ ಯಾವಾಗ ನನ್ ಜೊತೆ ಬರಕ್ ಒಪ್ಕೊಂಡು ನನಗೆ ಕೈ ಕೊಟ್ರು, ನಾನು ಅವತ್ತ ಲವಲ್ ಬಿಟ್ಬಿಟ್ಟೆ ರೀ. ಇದನ್ನ ಮೊದ್ಲೇ ಹೇಳ್ಬೇಕು ತಾನೆ? ಹೇಳಿದಿದ್ರೆ ಕಣ್ಣಿನಲ್ಲಿ ಕಣ್ಣಿರೆ ಲೋಕವೆಲ್ಲ ಹಂದರ ಭಾವ ಒಂದೇ ಆಗಿರೆ. ಇವಾಗ ಫೋಟೋಶೂಟ್ ಆಯಿತು, ಮತ್ತು ಇಲ್ಲೊಂದು ಸ್ವಲ್ಪ ಆಟ ಆಡಿದ್ದಾಯಿತು. ನೆಕ್ಸ್ಟ್ ಇವಾಗ ಏನು ಮಾಡೋಣ? ಬೈಕ್ ಕೊಡ್ಸೋಣ. ಬೈಕಾ? ನಾವಾ? ಎಲ್ಲರೂ ಟ್ರೈನಿಂಗ್ ಇಬ್ರು ಹೆಂಗ ಕಲ್ತಿದ್ದೀರಾ? ನಾವು ಬರಲ್ಲ, ಕಲ್ಸ್ಕೊಡ್ತೀವಿ. ನಿಜ? ಒಂದೇ ದಿನದಲ್ಲಿ ಕಲಿಬೋದಾ? ಓಕೆ, ಟ್ರೈ ಮಾಡಿ. 5 minutes ಕಲ್ಸ್ಕೊಡ್ತೀವಿ. ಸೀರಿಯಸ್ಲಿ? ಓಕೆ ಫ್ರೆಂಡ್ಸ್, ಇವಾಗ ನಮಗೆ ಇವರಿಬ್ರು ಬೈಕ್ ಓಡಿಸೋದು ಕಲಿಸ್ತಾರಂತೆ. ಸೊ ನೋಡೋಣ ಜಾಲಿ ರೈಡ್ ಹೇಗಿರುತ್ತೆ ಅಂತ. ಫಸ್ಟ್ ನೀವು ಇಬ್ರು ಓಡಿಸ್ಬಿಡಿ, ಆಮೇಲೆ ನಾವು ಓಡಿಸ್ತೀವಿ. ಸರಿ. ಇವಾಗ ನನ್ನ ಫ್ರೆಂಡ್ಸ್ಗೂ ಹೇಳ್ಕೊಡಿ ಮತ್ತೆ ಬೈಕ್ ಓಡಿಸೋದು ಹೆಂಗೆ ಅಂತ. ಸ್ಟಾರ್ಟಿಂಗ್ ಇವಾಗ ಲರ್ನರ್ಸ್ ಇರ್ತಾರಲ್ಲ, ಸೊ ಬೈಕ್ ಓಡ್ಸೋಕೆ ಏನೇನು ಟಿಪ್ಸ್ ಬೇಕದೆಲ್ಲ ಹೇಳ್ಕೊಡಿ. ಮತ್ತೆ ಯಾರು ಹೇಳ್ಕೊಡ್ತೀರಾ? ನೀನು ಹೇಳ್ಕೊಡ್ತೀಯಾ? ಓಕೆ ಫೈನ್. ಹಾಗಾದರೆ ಫ್ರೆಂಡ್ಸ್, ನೀವು ಮತ್ತೆ ಇವಾಗ ಬೈಕ್ ಓಡಿಸೋದು ಕಲ್ತ್ಕೋಬೋದು. ಯಾವ ರೀತಿ ಓಡಿಸ್ಬೋದು? ನಮ್ಮ ಹತ್ರ ಹೊಂಡಾ
ಹೊಂಡಾಯ್ ಡ್ರೀಮ್ ವೇಗೋ ಬೈಕ್ ಇದೆ. ಸೊ ಆ ಬೈಕ್ನ ನಾವಿವಾಗ ನಿಮಗೆ ಟೀಚಿಂಗ್ ಮಾಡ್ತೀವಿ. ನಾನು ಟೀಚ್ ಮಾಡಲ್ಲ, ನನ್ನ ಬ್ರದರ್ಸ್ ಟೀಚ್ ಮಾಡ್ತಾರೆ. ಓಕೆ, ಇವಾಗ ಹೇಗಿರುತ್ತೆ, ನೀವು ಸ್ಟಾರ್ಟರ್ ಸಾರ ಹೇಗೆ ಕಲಿಬೋದು, ಹಾಗೆ ನಾವು ಹೇಗೆ ಕಲಿತೀವಿ ಅಂತ ನೀವು ನೋಡಿ. ಓಕೆ ಫ್ರೆಂಡ್ಸ್, ಇವಾಗ ಹಾಗಾದರೆ ಬನ್ನಿ ಬೈಕ್ ಓಡ್ಸೋಣ. ಬನ್ನಿ ಚಲೋ. ಓಕೆ ಫ್ರೆಂಡ್ಸ್, ಫೈನಲಿ ನಮ್ಮ ಬೈಕ್ ನೋಡಿ, ಇದೇ ನಮ್ಮ ಬೈಕು. ಸೊ ಡ್ಯಾಡಿ ಬೈಕ್ ಇದು, ಹೋಂಡಾ ಡ್ರೀಮ್ ವೇಗೋ. ಸೊ ಇದನ್ನು ನಾನು ಇವತ್ತು ಅವ್ರು ಮಲಗಿದ್ರು ಎತ್ಕೊಬಂದ್ಬಿಟ್ಟಿದ್ದೀವಿ. ಓಕೆ ಫ್ರೆಂಡ್ಸ್, ಇವಾಗ ನಮ್ಮ 4 ಜನದಲ್ಲಿ ಬೆಸ್ಟಾಗಿ ಬೈಕ್ ಓಡ್ಸೋಕ್ಕೆ ಬರೋದು ನಾವಿದೆ. ಫಸ್ಟೇ ಓಡಿಸ್ತಿಲ್ಲ, ಆದರೂ ಹಿಂದೆ ಯಾರಾದರೂ ಕೂತಿದ್ರೆ ಒಬ್ಬರು ಮಾಮೂಲಿ ಇವಾಗ ಸ್ಕೂಟಿ ಹೇಗೆ ಓಡಿಸ್ತೀವೋ ಅದೇ ರೀತಿ ಗೇರೆಲ್ಲ ಹಾಕ್ಕೊಟ್ರೆ ನಾವು ಆರಾಮಾಗಿ ಎಕ್ಸ್ಲೇಟರ್ ರೈಸ್ ಮಾಡ್ಕೊಂಡು ಹೋಗ್ತಿದ್ವಿ. ಹ್ಯಾಂಡಲ್ ಬ್ಯಾಲೆನ್ಸ್ ಎಲ್ಲ ನಾರ್ಮಲ್ ಗೊತ್ತೇ ಇರುತ್ತೆ, ಸ್ಕೂಟಿ ಹೇಗೆ ಓಡಿಸ್ತೀವಿ ಅದೇ ಥರ ಇರುತ್ತೆ. ಸೊ ಇದನ್ನು ಗೇರ್ ಹೇಗೆ ಹಾಕೋದು ಮತ್ತು ಹೇಗೆ ಕ್ಲಚ್ ಬಿಡೋದು ಇದೆಲ್ಲ ಸ್ವಲ್ಪ ನೋಡ್ಕೊಳೋಣ. ಇವಾಗ ನಮ್ಮ ಟೀಚರ್ ರೆಡಿ ಇದ್ದಾರೆ. ಓಕೆ ಸರ್, ರೆಡಿನಾ? ರೆಡಿ. ಹೇಳ್ಕೊಡ್ತೀರಾ ಹಾಗಾದರೆ? ಓಕೆ ಫ್ರೆಂಡ್ಸ್, ಇವಾಗ ಹೇಳ್ಕೊಡ್ತಾರಂತೆ. ಬನ್ನಿ ಹಾಗಾದರೆ ವಿಡಿಯೋನ ಹೇಗೆ ಇವಾಗ ಏನೇನು ಮಾಡಬೇಕಂತ ಹೇಳ್ಕೊಡ್ತಾರೆ ಅದೆಲ್ಲ ನೋಡ್ಕೊಬರೋಣ. ಅನ್ಲಾಕ್ ಮಾಡಬೇಕು ನೋಡಿ, ಇಲ್ಲಿ ನ್ಯೂಟ್ಲ್ ಅಂತ ಬರುತ್ತೆ. ನ್ಯೂಟ್ರಲ್ ಇದು ನ್ಯೂಟ್ರಲ್ ಇದ್ದರೆ ಆನ್ ಆಗಿದೆ ಅಂತ ಗಾಡಿ. ಓಕೆ, ಯಾವಾಗ ನ್ಯೂಟ್ರಲ್ಲೇ ಇರಬೇಕು. ಓಕೆ, ನಾವು ಗಾಡಿ ಸ್ಟಾರ್ಟ್ ಮಾಡ್ಬೇಕಂದ್ರೆ ನ್ಯೂಟ್ರಲ್ ಇರಬೇಕು. ಇದನ್ನು ಫಸ್ಟ್ ನೋಡ್ಕೊಬೇಕು, ಗಾಡಿ ಸ್ಟಾರ್ಟ್ ಆಗುತ್ತಾ ಇಲ್ವಾ ಅಂತ. ಇದು ನೋಡ್ಕೊಬೇಕು, ನೋಡ್ಕೊಂಡಾದ್ಮೇಲೆ ಸ್ಟಾರ್ಟ್ ಮಾಡಬೇಕು ಗಾಡಿನ. ಓಕೆ, ಹೆಂಗೆ ಸ್ಟಾರ್ಟ್ ಮಾಡಿ ಕೀ ಆನ್ ಮಾಡೋದು ಹೇಳ್ಕೊಡು ಫಸ್ಟು. ಓಕೆ, ಆಫ್ ಆ್ಯಂಡ್ ಆನ್ ಅಷ್ಟೇನಾ? ಆಫ್ ಆ್ಯಂಡ್ ಇಲ್ಲಿ ನೋಡಿ, ಆಫ್ ಆಗಿದ ತಕ್ಷಣ ಇದು ಆಫ್ ಆಗುತ್ತೆ, ಆನ್ ಆಗಿದ ತಕ್ಷಣ ಇದು ಆನ್ ಆಗುತ್ತೆ. ಓಕೆ ಆನ್ ನೋಡಿ ಫ್ರೆಂಡ್ಸ್, ನೀಟಾಗಿ ನೋಡ್ಕೊಂಬಿಡಿ. ಇದೆ ಎನ್ ಅಂತ ಬಂದಿದೆಯಲ್ಲ, ಅದೇ ನ್ಯೂಟ್ರಲ್ ಅಂತ. ಎಲ್ಲ ಬೈಕಲ್ಲೂ ಇರುತ್ತೆ. ಮಾಮೂಲಿ ಸ್ಕೂಟಿಯಲ್ಲಿ ಮಾತ್ರ ಇರಲ್ಲ, ಬರೀ ಗೇರ್ ಬೈಕಲ್ಲಿ ಮಾತ್ರ ಇರುತ್ತೆ ಇದು. ಓಕೆ ಥ್ಯಾಂಕ್ ಯು. ನೆಕ್ಸ್ಟ್ ಇವಾಗ ಏನು ಮಾಡಬೇಕು? ಆನ್ ಆಗಿದೆ. ಇಲ್ಲಿ ಸೆಲ್ಫ್ ಇದೆ ಸ್ಟಾರ್ಟ್ ಅಂತ. ಸ್ಟಾರ್ಟ್ ಮಾಡಿದ್ರೆ ಸ್ಟಾರ್ಟ್ ಆಗುತ್ತೆ. ಸ್ಟಾರ್ಟ್ ಆಯಿತು. ಆಮೇಲೆ ಈ ಸ್ಕ್ಲಚ್ ಇರುತ್ತಲ್ಲ, ಇದನ್ನು ಸ್ಕ್ಲಚ್ಚು ಅಂತಾರೆ. ಹಿಂಗೆ ಫುಲ್ಲು ಕ್ಲಿಯರ್ ಮಾಡ್ಕೊಂಬಿಟ್ಟು, ಇದು ಬ್ಯಾಕ್ ಗೇರ್, ಇದು ಬ್ಯಾಕ್ ಗೇರು. ಪ್ರೆಸ್ ಮಾಡಿದ್ರೆ ಗೇರ್ ಬೀಳುತ್ತೆ. ಇಲ್ಲಿ ಎನ್ ಅಂತ ಹೋಗುತ್ತೆ, ಅವಾಗ ಫಸ್ಟ್ ಗೇರಿಗೆ ಬೀಳುತ್ತೆ. ಫಸ್ಟ್ ಗೇರಿಗೆ ಬಿದ್ದಿದೆ ನೋಡಿ. ಅವಾಗ ಲೈಟಾಗಿ ಈ ಥರ ಮೂವ್ ಮಾಡ್ಕೊಬೇಕು. ಸ್ಕೆಚ್ಚು ನಿಧಾನಕ್ಕೆ ಬಿಟ್ಕೊಂಡು ಓಕೆ ಮೂವ್ ಮಾಡ್ಕೊಂಡು ಹೊರಟೋದ. ಓಕೆ ಫ್ರೆಂಡ್ಸ್, ಇವಾಗ ಬೈಕ್ ಓಡಿಸೋದು ಹೇಳ್ಕೊಟ್ರು ಹೇಗೆ ಅಂತ. ಫಸ್ಟ್ ಕೀ ಆನ್ ಮಾಡಿ, ಆಮೇಲಿಂದ ನ್ಯೂಟ್ರಲ್ ಇರುತ್ತಂತೆ. ಸೊ ನ್ಯೂಟ್ಲಿಗೆ ಹಾಕ್ಕೊಂಡು ಆಮೇಲಿಂದ ಕ್ಲಚ್ ಪೂರ್ತಿ ತುಳ್ಕೊಂಡು ಬ್ಯಾಕ್ ಗೇರ್ ಇರೋ ಬೈಕ್ಗಳಿಗೆಲ್ಲ ಬ್ಯಾಕ್ ಗೇರ್ ಹಾಕ್ಕೊಂಡು ಆಮೇಲಿಂದ ಕ್ಲಚ್ ನಿಧಾನಕ್ಕೆ ಬಿಟ್ಕೊಂಡು ಓಕೆ ನಾರ್ಮಲ್ ಎಕ್ಸ್ಲೇಟರ್ ರೈಸ್ ಮಾಡೋದು ಆಯಿತಾ? ಗೊತ್ತಾಯ್ತಾ? ಮತ್ತೆ ಟ್ರೈ ಮಾಡೋಣ ನಾವು. ಬಿದ್ದೋದ್ರೆ ಓಕೆ ಬಿಡೋಣ, ನೀನೇ ಧೈರ್ಯ ಕೊಡ್ತಿದ್ದೀರಾ. ಓಕೆ, ಇವಾಗ ಅವ್ರು ಓಡಿಸ್ಬಂದು ಗಾಡಿ ನಿಲ್ಲಿಸಿದ್ದಾರೆ. ಓಕೆ, ನೆಕ್ಸ್ಟು ಕಲ್ತಿರೋ ಅಂಥ ಹುಡುಗ ಹೋಗ್ತಿದ್ದಾರೆ. ಹೇಗೆ ನೆಕ್ಸ್ಟ್ ನೀವು ರೈಡ್ ಮಾಡ್ತೀರಾ ಅಂತ ನೋಡೋಣ. ಬನ್ನಿ ಫ್ರೆಂಡ್ಸ್, ಇವರು ಇವಾಗ ಬೈಕ್ ಮೇಲೆ ರೆಡಿ ಆಗಿದ್ದಾರೆ ನೋಡಿ. ಇವಾಗ ಅವರು ಹೇಳ್ತಿದ್ದಾರೆ ಬರೀ ಶೆಲ್ಫ್ ಅಕಸ್ಮಾತ್ ಆನ್ ಆಗಲಿಲ್ಲ ಅಂದರೆ ಏನು ಮಾಡೋದು, ಕಿಕ್ಕರಲ್ಲಿ ಸ್ಟಾರ್ಟ್ ಮಾಡ್ಬೋದು ಅಂತ. ಸೊ ಕಿಕ್ಕರಲ್ಲಿ ಹೆಂಗೆ ಸ್ಟಾರ್ಟ್ ಮಾಡೋದಂತ ಅವ್ರು ತೋರಿಸ್ತೀನಿ ಅಂತ ಹೇಳ್ತಾರೆ. ಹಾಗೆ ಫ್ರಂಟ್ ಬ್ರೇಕ್ ಎಲ್ಲಿರುತ್ತೆ ಅಂತ ಅವಾಗ ಎಕ್ಸ್ಪ್ಲೇನ್ ಮಾಡಿಲ್ಲ. ಸೊ ಬ್ರೇಕ್ ಯಾವ ಸೈಡ್ ಇರುತ್ತೆ ಹೇಳಿ ಸರ್. ಯಾಕಂದರೆ ತುಂಬ ಎಕ್ಸ್ಪೀರಿಯೆನ್ಸ್ ಆಗಿದೆ ನನಗೆ. ಆದರೆ ಈ ಕಲಿಯೋವರೆಗೂ ಎಲ್ಲೂ ಇದಾಗಲಿಲ್ಲ ನನಗೆ. ಆ್ಯಕ್ಸಿಡೆಂಟ್ ಆಗೋದು ಮತ್ತೊಂದು ಏನೂ ಆಗಿಲ್ಲ. ದಯವಿಟ್ಟು ಹೇಳ್ತಾ ಇದ್ದೀನಿ, ಮುಂದೆಗಡೆ ಬ್ರೇಕ್ ಮಾತ್ರ ಹಿಡಿಬೇಡಿ. ಇದು ನನ್ನ ಎಕ್ಸ್ಪೀರಿಯೆನ್ಸು. ಮುಂದೆಗಡೆ ಬ್ರೇಕ್ ಮಾತ್ರ ಹಿಡಿಬೇಡಿ. ಈ ಕಿಕ್ಕರ್ ಇದೆಯಲ್ಲ, ಈ ಕಿಕ್ಕರ್ನ ಹಿಂಗೆ ತಗೊಂಡು ಜೋರಾಗೆ ಹಿಂಗಂದರೆ ಸ್ಟಾರ್ಟ್ ಆಗುತ್ತೆ. ಹಿಂಗೆ ಸ್ಟಾರ್ಟ್ ಆದಾಗ ಆ್ಯಸ್ ಯೂಶ್ವಲ್ ನಮ್ಮ ತಮ್ಮ ಹೇಳ್ದಂಗೆ ಈ ಹಿಂದೆಗಡೆ ಗೇರ್ನ ಹಿಂಗೆ ಹಾಕ್ಕೊಂಡು ನಿಧಾನಕ್ಕೆ ಕ್ಲಚ್ ಬಿಟ್ಕೊಂಡು ಹಿಂಗೆ ಮುಂದೆ ಹೋಗ್ತಾ ಇರಬೇಕು. ನಿಲ್ಲಿಸ್ಬೇಕಾದ್ರೆ ಫುಲ್ಲು ಕ್ಲಚ್ ಇಟ್ಕೊಂಡು ಎಲ್ಲ ಗೇರ್ನು ನೋಟ್ಲು ಮಾಡ್ಕೊಂಡು ಬಂದು ಇದು ನಿಧಾನಕ್ಕೆ ಗಾಡಿ ನಿಲ್ಲಿಸ್ಬೇಕು. ಇಲ್ಲಿ ಸ್ಪೀಡಾಗಿ ಬಂದು ಇದು ಗಾಡಿನ ನೋಟ್ಲು ಮಾಡ್ದಂಗೆ ಹಂಗೆ ಬಂದು ನಿಲ್ಲಿಸಿದ್ರೆ ಸ್ವಲ್ಪ ಡೇಂಜರ್ ಆಗೋ ಸಾಧ್ಯತೆ ಇದೆ ಅಂತ ಇಷ್ಟಪಡ್ತಾಯಿದ್ದೀನಿ. ಓಕೆ, ಇವಾಗ ತನುಗೆ ಬೈಕ್ ಟರ್ನ್ ಮಾಡಿ ಕೊಡ್ತಿದ್ದಾರೆ. ಸೊ ನೋಡೋಣ ತನು ಯಾವ ರೀತಿ ಬೈಕ್ ಓಡಿಸ್ತಾಳೆ ಅಂತ. ಬನ್ನಿ ಹಾಗಾದರೆ ತನು ಹತ್ರ ಹೋಗೋಣ. ಇವಾಗ ನೆಕ್ಸ್ಟ್ ನನ್ನ ಟರ್ನ್. ಐ ಡೋಂಟ್ ನೋ ಬಟ್ ತನು ಹೇಗನ್ನಿಸ್ತೆ ಫೀಲು? ಸ್ವಲ್ಪ ಕಾಲೆಟಕ್ಸ್ತಿಲ್ಲ. ಓಕೆ ಫ್ರೆಂಡ್ಸ್, ಇವಾಗ ತನು ಅವರು ಬೈಕ್ ಓಡ್ಸೋಕ್ಕೆ ಬೈಕ್ ಮೇಲೆ ಕೂತ್ಕೊಂಡು ಆಗಲೇ ರೆಡಿ ಆಗಿದ್ದಾರೆ. ಓಕೆ ತನು, ಲೆಟ್ಸ್ ಸ್ಟಾರ್ಟ್. ಏನು ಮಾಡ್ಬೇಕು ಗೊತ್ತಾ? ಓಕೆ, ಹಿಂದೆ ಕೂತ್ಕೋಬೇಕಾ ಯಾರಾದರೂ? ಬೇಡವಾ? ಓಕೆ
ಓ ಓ ಓ ವಾವ್ ಸೊ ಓ ಮೈ ಗಾಡ್ ತಾನು ಹೊರಟೋದ್ಲು ಫ್ರೆಂಡ್ಸ್. ಎಲ್ಲಾದ್ರು ಮಿಸ್ ಆದ್ಲ ನೋಡಿ. ಓಕೆ, ನಮ್ಮ ಆಕಾಶ್ ಹೋಗ್ತಿದ್ದಾನೆ ನೋಡೋಕ್ಕೆ ಏನಾಗ್ತಿದೆ ಅಂತ. ಓಕೆ ದರ್ಶನ್, ಏನಾಗಿರ್ಬೋದು? ಮೋಸ್ಟ್ಲಿ ಸ್ವಲ್ಪ ಇದು ಜಾಸ್ತಿ ದಿವಸ ಆಯ್ತಲ್ಲ ಗಾಡಿ ಓಡಿಸಿ, ಸ್ವಲ್ಪ ಓಡಿಸೋ ಆಸೆ ತುಂಬ ಆಗಿದೆ ಅಂತ ಅನಿಸ್ತಿದೆ. ಓಡ್ಸೋ ಆಸೆ ತುಂಬ ಅಲ್ಲ, ಗೇರ್ ಹಾಕಕ್ಕೆ ಬರ್ದಲ್ಲೇ ಏನನ್ನ ಅಲ್ಲೋಗಿ ಸ್ಟಾಪ್ ಮಾಡಿರ್ಬೋದಾ ಅಂತ. ಇಲ್ಲ, ಅಲ್ಲಿ ತುಂಬ ದೂರ ಹೋಗ್ಬಿಟ್ಟಿದ್ದಾರೆ ಅವರಿಬ್ಬರು. ಓಕೆ, ನೋಡೋಣ ಯಾವಾಗ ಬರ್ತಾರಂತ ನಾವು ಕಾಯ್ತಾ ಇದ್ದೀವಿ. ಓ ಫೈನಲಿ ತನುನ ರಿಟರ್ನ್ ಬರ್ತಿದ್ದಾಳೆ. ಓಕೆ ನೋಡೋಣ. ಓ ಓ ತನು, ಹೇಗೆ ಅನಿಸ್ತು ನಿನಗೆ ಬೈಕ್ ರೈಡ್ ಮಾಡಿ? ಅಷ್ಟು ದೂರ ಹೋಗ್ಬಿಟ್ಟಿದ್ಯಾ? ಅಲ್ಲಿ ಸ್ವಲ್ಪ ಭಯ ಆಗೋಯ್ತು. ಟರ್ನ್ ಮಾಡ್ಬೇಕಾದ್ರೆ ಇಳಿದು ಟರ್ನ್ ಮಾಡಬೇಕಾಗಿತ್ತು. ನಂಗೆ ಟರ್ನ್ ಮಾಡೋಕ್ಕೆ ಕಾಲಾಟಕ್ಸಲ್ವಲ್ಲ, ಅದಕ್ಕೆ ಇಳಿದು ಟರ್ನ್ ಮಾಡ್ತಿದ್ದೆ. ಓಕೆ ಓಕೆ ಫ್ರೆಂಡ್ಸ್, ಇವಾಗ ನೆಕ್ಸ್ಟ್ ನಾನು ಬೈಕ್ ಓಡ್ಸೋಕೆ ಹೋಗ್ತೀನಿ. ನೋಡೋಣ ನಾನು ಯಾವ ರೀತಿ ಓಡಿಸ್ತೀನಿ ಅಂತ. ಓಕೆ ಫ್ರೆಂಡ್ಸ್, ನಾನು ಹೋಗಿ ಬರೋ ತನಕ ಇವರು ನನ್ನ ಬದಲು ಎಕ್ಸ್ಪ್ಲೈನ್ ಮಾಡ್ತಿರ್ತಾರೆ ಯಾವ್ಯಾವ ರೀತಿ ಅಂತ ಅಂದ್ಬಿಟ್ಟು. ಓಕೆ, ನೆಕ್ಸ್ಟ್ ನಾನು ಇವಾಗ ಓಡಿಸ್ತೀನಿ. ಓಕೆ ಫ್ರೆಂಡ್, ಬೈಕ್ ಟರ್ನ್ ಮಾಡ್ಕೊಡು ಬನ್ನಿ. ಇವಾಗ ನ್ಯೂಟ್ಲ್ ಆಗಿದೆ, ನಾನು ಮೂವ್ ಮಾಡ್ತೀನಿ. ಹುಷಾರು. ನೋಡಿ ಹೇಗೆ ಹೋಗ್ತಿದ್ದಾರೆ ಅಂತ. ಬರಲ್ಲ ಅಂತ ಅಂದು ಓಡಿಸ್ತಾನೆ ಇದ್ದಾರೆ ಗಾಡಿ. ಕಾಣಿಸ್ತಾ ಇರ್ಬೋದು, ಅವ್ರು ಅಲ್ಲಿವರೆಗೂ ಹೋಗ್ತಿದ್ದಾರೆ. ನೋಡಿ ನೋಡಿ, ಜಾಸ್ತಿ ದೂರ ಹೋಗ್ತಾನೆ ಇದ್ದಾರೆ. ನಿಮಗೆ ಕಾಣಿಸ್ತಿದ್ಯಾ? ಇನ್ನೂ ಇಷ್ಟೊತ್ತಾಯಿತು ಬರಲಿಲ್ಲ. ಜಾಸ್ತಿ ದೂರ ಹೋಗ್ಬಿಟ್ಟಿದ್ದಾರೆ ಅನಿಸುತ್ತೆ. ಹಾಂ ನೋಡಿ, ಈಗ ಬರ್ತಿದ್ದಾರೆ ಪೂಜಾ ಅವರು. ಮೇ ಬಿ ಅವರೇ. ಹಾಂ ಅವರೇ. ಓ, ಗಾಡಿ ಓಡಿಸ್ತಿದ್ದಾರೆ ನೀಟಾಗಿ. ಬರಲ್ಲ ಬರಲ್ಲ ಅಂತ ಅಂದೆ, ಎಲ್ಲ ಕಲ್ತಿದ್ದಾರೆ. ಬಂದರು ನೋಡಿ. ನಾವು ನಿಲ್ಲಿಸಿ ಅಂತ ಹೇಳಿದ್ದಿಲ್ಲಿ, ಅವ್ರು ಹೋಗಿ ಅಲ್ಲಿ ನಿಲ್ಲಿಸಿದ್ದಾರೆ. ಅಯ್ಯೋ, ಏನು ಮಾಡೋದಪ್ಪ. ಹೇಗಿತ್ತು ಎಕ್ಸ್ಪೀರಿಯನ್ಸ್? ಚೆನ್ನಾಗಿತ್ತು. ಬಟ್ ಇದು ನನ್ನ ಟಾಪ್ ಗೇರ್ಗೆ ಹಾಕ್ಕೊಬಿಟ್ಟಿದೆ. ಸೊ ಬರ್ಬೇಕಾದ್ರೆ ನಿಲ್ಲಿಸ್ಬೇಕಾದ್ರೆ ಮುಂದಕ್ಕೆ ಬಂದುಬಿಡ್ತು. ಸೊ ನೈಸ್ ಎಕ್ಸ್ಪೀರಿಯನ್ಸ್. ನಾನಿವಾಗ ಇನ್ನೊಂದು ಅಂದ್ಕೊಂಡಿದ್ದೀನಿ, ಡಬಲ್ ಹಾಕೋದು ಹೆಂಗೆ ಅಂತ ಇವತ್ತೇ ಕಲಿಬೇಕು ಅಂದ್ಕೊಂಡಿದ್ದೀನಿ. ಸೊ ಯಾರಾದರೂ ಒಬ್ಬರು ನನ್ನ ಹಿಂದೆ ಧೈರ್ಯವಾಗಿ ಕುಂತ್ಕೊಂಡ್ರೆ ನಾನು ಇವತ್ತೇ ಡಬಲ್ ಹಾಕೋದು ಕಲಿತೀನಿ. ಓಕೆ, ಬರ್ತೀರಾ? ಯಾರು ಬರ್ತೀರಾ? ಭಯ ಅನ್ನಿಸ್ತಾ ಸ್ವಲ್ಪ? ಭಯ ಏನಕ್ಕೆ ಅನಿಸುತ್ತೆ, ಸ್ಕೂಟಿ ಓಡಿಸೋದಾಗಲಿ ಕಾರ್ ಓಡಿಸೋದಾಗಲಿ ಎರಡು ಕಲ್ತಾದ್ಮೇಲೆ ಬೈಕ್ದೇನು ಭಯ ಆಗಲ್ಲ ಅನಿಸುತ್ತೆ. ಬಿಕಾಸ್ ಎಲ್ಲದೂ ನಾವು ರೋಡಲ್ಲಿ ಹ್ಯಾಂಡಲ್ ಮಾಡಿರ್ತೀವಿ. ಸೊ ಸ್ಕೂಟಿ ಓಡಿಸೋರು ಬೇಗ ಕಲಿಬೋದು, ಅದು ಕಲ್ತಿಲ್ದವರು ಸ್ವಲ್ಪ ಕಷ್ಟ ಆಗುತ್ತೆ ಅಷ್ಟೇ. ಸೊ ನಾರ್ಮಲಿ ಗೇರ್ ಹಾಕೊಂಡು ಮೂವ್ ಮಾಡೋದು. ಓಕೆ, ಈಗ ನೀವು ತಮ್ಮನ ಕುಂಡ್ರಿಸ್ಕೊಂಡು ಹೋಗ್ತೀರಾ? ಯಾ ಅಫ್ಕೋರ್ಸ್. ನಾನಿವಾಗ ಯಾರು ಬರ್ತೀರಾ ನನ್ನ ಜೊತೆ? ನಾನು. ಹಾಂ, ಆಕಾಶ್ ಹೋಗ್ತಿದ್ದಾರೆ. ಹೋಗಪ್ಪ. ಓಕೆ ವೆಯ್ಟ್, ನಾನು ಟರ್ನ್ ಮಾಡಿಬಿಡ್ತೀನಿ. ಟರ್ನ್ ಮಾಡೋಕ್ಕೆ ನೋಡಿ ಹೇಗೆ ಟರ್ನ್ ಮಾಡ್ತಿದ್ದಾರೆ ಅಂತ. ನಿಂತ್ಕೊಂಡು ಟರ್ನ್ ಮಾಡ್ತಿದ್ದಾರೆ, ಅದ್ರ ಮೇಲೆ ಕೂತ್ಕೊಂಡು ಟರ್ನ್ ಮಾಡ್ತಿಲ್ಲ. ಯಾಕಂದರೆ ಅಫ್ಕೋರ್ಸ್ ಅವರಿಗೆ ಕಾಲು ಅಟಕ್ಸಲ್ಲ ಅಂತ ಕುಂತಿದ್ದಾರೆ ತಮ್ಮ ಆಕಾಶ್ ಅಂತ. ಓಕೆ, ಇವತ್ತೇ ಫಸ್ಟ್ ನಾನು ಡಬಲ್ ಆಗ್ತಿರೋದು. ಸೊ ನೋಡೋಣ ಹೇಗೆ ಬರುತ್ತೆ, ಹೇಗೆ ಹೋಗ್ತೀರಿ ಅಂತ ಅಂದ್ಬಿಟ್ಟು. ಹೆಂಗೋ ಹಿಂದೆ ಆಕಾಶದವನೇ, ನನಗೇನು ಭಯ ಇಲ್ಲ. ಓಕೆ ಫ್ರೆಂಡ್ಸ್, ಇವಾಗ ನಾನು ಒಬ್ರನ್ನ ಕೂರಿಸ್ಕೊಂಡು ಹೋಗೋದು ಕಲಿತಾ ಇದ್ದೀನಿ. ಇವಾಗ ನೋಡೋಣ. ಓಕೆ, ಸ್ಟಾರ್ಟ್ ಮಾಡ್ತೀನಿ. ಹುಷಾರಾಗಿ ಹೋಗಿ. ಡಬಲ್ ಬೇರೆ ಆಗ್ತಿದ್ದೀರಾ? ಆಗ್ತಿದ್ಯಾ? ಆಕಾಶ್ಗೆ ಸ್ವಲ್ಪ ಭಯ ಆಗ್ತಿದೆ. ನಿಧಾನಕ್ಕೆ ಹೋಗಿ. ನೋಡಿ ಅವರಿಬ್ರು ಹೇಗೆ ಹೋಗ್ತಿದ್ದಾರೆ ಅಂತ. ಅವರಿಬ್ರಿಗೋಸ್ಕರ ವೆಯ್ಟ್ ಮಾಡ್ತಿದ್ವಿ. ನೋಡೋಣ ಅವ್ರು ಯಾವಾಗ ಬರ್ತಾರೆ ಅಂತ. ಡಬಲ್ ಬೇರೆ ಆಗ್ತಾ ಇದ್ದಾರೆ. ಆದರೆ ಅಂತ ಆಕಾಶಿಗೆ ಬೇರೆ ಭಯ ಇದೆ ಸ್ವಲ್ಪ. ನೋಡೋಣ. ಹಾಂ ನೋಡಿ ಫ್ರೆಂಡ್ಸ್, ಅವ್ರು ಬರ್ತಿದ್ದಾರೆ ಈಗ. ಬಂದರು. ಆಕಾಶ್ ಬೇರೆ ಕೈ ರಿಸೀವ್ ಮಾಡಿ ಬೇರೆ ಹಿಂಗಂತಿದ್ದಾನೆ. ಬಂದ್ಬಿಟ್ರು ಕೊನೆಗೂ. ಸಕ್ಕತ್ತಾಗಿ ಓಡಿಸಿದ್ರು. ಹೇಗಂತ? ಓಕೆ, ನನಗಂತೂ ಫುಲ್ ಖುಷಿ ಆಯಿತು. ಒಂದೇ ದಿನದಲ್ಲಿ ಇವಾಗ ಡಬಲ್ ಹಾಕೋದು ಬೇರೆ ಕಲ್ತ್ಕೊಬಿಟ್ಟಿದ್ದೀನಿ. ಸೊ ಐ ಆಮ್ ಫುಲ್ ಹ್ಯಾಪಿ. ಇವಾಗ ಬೈಕ್ ಒಂದು ನನಗೆ ಓಡಿಸೋದು ಕಲಿಬೇಕು. ಒಂದ್ಸರಿ ಬಿದ್ದುಬಿಟ್ಟಿದ್ದೆ, ಆವಾಗಿಂದ ಮುಟ್ಟಕ್ಕೆ ಹೋಗಿರಲಿಲ್ಲ. ಇವತ್ತು ನನ್ನ ತಮ್ಮದಿರು ಬಂದುಬಿಟ್ಟು, ಸೊ ನನಗೆ ಥ್ಯಾಂಕ್ಸ್ ಆಕಾಶ್, ಥ್ಯಾಂಕ್ ಯು ಸೋ ಮಚ್ ನನಗೆ ಬೈಕ್ ಓಡಿಸೋದು ಕಲಿಸಿದ್ದಕ್ಕೆ. ಓಕೆ, ಇವಾಗ ನಾನು ಬೈಕ್ ಓಡಿಸೋದು ಕಲ್ತಿದ್ದಾಯಿತು. ನೆಕ್ಸ್ಟ್
DLಗೆ ಹೋಗೋದೆ. ಓಕೆ, ಇವಾಗ ಮಳೆ ಬರ್ತಾ ಇದೆ, ಮನೆಗೆ ಹೋಗೋಣ. ಮಳೆ ಬರ್ತಿದೆ. ಓಕೆ ಫ್ರೆಂಡ್ಸ್, ದರ್ಶನ್ ಕಮಾನ್ ಇರಲಿ. ಓಕೆ ಫ್ರೆಂಡ್ಸ್, ಇವಾಗ ನಾವು ಮಳೆ ಬರ್ತಿದೆ. ಸೊ ನಿಮಗೆ ಕಾಣಿಸ್ತಿದೆ ವೆದರ್ ಎಲ್ಲ ಹೇಗಾಗಿದೆ ಅಂತ ಅಂದ್ಬಿಟ್ಟು. ಸೊ ಮಳೆ ಬರೋ ಅಷ್ಟೊತ್ತಿಗೆ ಮನೆಗೆ ಸೇರ್ಕೋಬೇಕು, ಇಲ್ಲಾಂದರೆ ಮಮ್ಮಿ ಡ್ಯಾಡಿ ಬೈತಾರಲ್ವ. ಸೊ ಹೋಗೋಣ ಮನೆಗೆ ಎಲ್ಲರೂ. ತುಂಬ ಎಂಜಾಯ್ ಮಾಡಿದ್ವಿ ಇವತ್ತು ಬಂದ್ಬಿಟ್ಟು. ನಂಗಂತೂ ತುಂಬ ಖುಷಿ ಆಯಿತು, ಬೈಕ್ ಓಡಿಸೋದು ಮೇಯ್ನ್ಲಿ ಕಲ್ತ್ಬಿಟ್ಟು. ನಿಂಗೆ ಹೇಗನ್ನಿಸ್ತು? ತುಂಬ ಖುಷಿ ಆಯಿತು. ನಿನಗೆ? ಸಖತ್ತು. ದರ್ಶನ್ ನಿಂಗೆ? ಸಖತ್ ಅಂದರೆ ತುಂಬ ಇಷ್ಟ ಆಯಿತು. ಎಂದು ಇವತ್ತು ಮರೆಯಲಾಗದಂಥ ದಿನ ಇವತ್ತು. ಅದಕ್ಕೋಸ್ಕರನೇ ಯೂಟ್ಯೂಬಲ್ಲಿ ವಿಡಿಯೋ ಮಾಡಿರೋದು. ಸೊ ನಮ್ಮ ಮೆಮೊರೀಸ್ ಎಲ್ಲ ಹೀಗೆ ಇರಬೇಕಂದ್ರೆ ನಾನು ಇದೇ ರೀತಿ ಎಲ್ಲರೂ ಮೀಟ್ ಆದಾಗ ವಿಡಿಯೋಸ್ ಮಾಡ್ತಿರೋಣ, ಹಾಗೆ ನನ್ನ ಫ್ರೆಂಡ್ಸ್ಗೆ ಎಂಟರ್ಟೈನ್ಮೆಂಟ್ ಕೊಡ್ತಿರೋಣ. ಓಕೆ ಫ್ರೆಂಡ್ಸ್, ಇವಾಗ ನಾವು ಮನೆಗೆ ಹೋಗ್ತಿದ್ದೀವಿ. ಎಲ್ರಿಗೂ ಸೇ ಬಾಯ್. ಬಾಯ್.